ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸೋಮಶೇಖರ್ ಪಾಟೀಲ್. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವೆಲ್ಲೊಂದು ಕಾಂಟ್ಯಾಕ್ಟ್ಸ್ಗಳನ್ನ ತುಂಬ ಇಂಪಾರ್ಟೆಂಟ್ ಫೈಲ್ ಆಗಿ ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಅದೇ ಥರ ಫೋಟೋಗಳಾಗಿರಲಿ, ವೀಡಿಯೋಗಳಾಗಿರಲಿ, ಇವನ್ನೆಲ್ಲ ಕೂಡ ಒಂದು ಇಂಪಾರ್ಟೆಂಟ್ ಫೈಲ್ಸ್ ಆಗಿ ಸೇವ್ ಮಾಡ್ಕೊಂಡಿರ್ತೀವಿ. ಬೈ ಮಿಸ್ಟೇಕ್ ಆಗಿ ನಮ್ಮ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಫೋಟೋಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು, ಒಂದೊಂದ್ಸಲ ಡಿಲೀಟ್ ಆಗುತ್ತೆ, ಫಾರ್ಮೆಟ್ ಆಗುತ್ತೆ, ಏನೋ ಕಾರಣಕ್ಕಾಗಿ ಈ ಥರ ಒಂದು ಪ್ರಾಬ್ಲಮ್ನ ನೋಡ್ಕೋತೀವಿ. ಸೊ ಹಾಗಾದರೆ ಈ ಒಂದು ವಿಡಿಯೋನಲ್ಲಿ ನಿಮಗೆ ಒಂದು ಡಿಲೀಟ್ ಮಾಡಿರುವ ಕಾಂಟ್ಯಾಕ್ಟ್ಸ್ಗಳನ್ನ, ಯಾವತ್ತೋ ಡಿಲೀಟ್ ಮಾಡಿರುವ ಕಾಂಟ್ಯಾಕ್ಟ್ಸ್ಗಳನ್ನ ಯಾವ ಥರನೇ ಒಂದು ರಿಕವರ್ ಮಾಡ್ಕೋದಪ್ಪ ಅಂತ ನಿಮಗೆ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಆ ಫೋಟೋ ಮತ್ತು ವೀಡಿಯೋಗಳನ್ನ ಕೂಡ ನೀವು ಒಂದು ರಿಕವರ್ ಮಾಡ್ಕೋಬೇಕಾಗಿತ್ತು ಅಂದರೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ವಿ, ಆ ಒಂದು ವಿಡಿಯೋ ಮುಖಾಂತರ ನೀವು ಈಸಿಯಾಗಿ ನಿಮ್ಮ ಫೋಟೋಗಳನ್ನ ಬ್ಯಾಕಪ್ ತಗೋಬೋದು. ಫ್ರೆಂಡ್ಸ್, ಮೊಟ್ಟ ಮೊದಲು ಏನು ಮಾಡಬೇಕಾಗತ್ತೆ, ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿಂದ ಡಿಲೀಟೆಡ್ ಕಾಂಟ್ಯಾಕ್ಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ನಿಮಗೆ ಮೊಟ್ಟ ಮೊದಲು ಇದೇ ಒಂದು ಅಪ್ಲಿಕೇಶನ್ ನೋಡೋಕ್ಕೆ ಸಿಗುತ್ತೆ. ಟೋಟಲ್ ಆಗಿ 1 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ. 2.5 MB ಇರುವ ಒಂದು ಚಿಕ್ಕದಾದ ಒಂದು ಅಪ್ಲಿಕೇಶನ್ ಇದೆ ಅಂತ ಹಾಕ್ಬೋದು. ಬಟ್ ಚಿಕ್ಕದಾಗಿರಲಿ, ಬಟ್ ತುಂಬ ಇಂಪಾರ್ಟೆಂಟ್ ಇದೆ ಅಂತ ಹಾಕ್ಬೋದು. ಇವಾಗ ನಮ್ಮ ಒಂದು ಸ್ಮಾರ್ಟ್ಫೋನ್ಗಳಲ್ಲಿ ಇಂಪಾರ್ಟೆಂಟ್ ವಸ್ತುಗಳಂದರೆ ನಮ್ಮ ಒಂದು ಫೋಟೋಗಳಾಗಿರಲಿ, ವೀಡಿಯೋಗಳಾಗಿರಲಿ, ಇದಕ್ಕಿಂತ ಜಾಸ್ತಿಯಾಗಿ ಕಾಂಟ್ಯಾಕ್ಟ್ಸ್ಗಳಿಂದ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕಾಗಿ ಈ ಥರ ಒಂದು ಬ್ಯಾಕಪ್ಗೆ ಈ ಒಂದು ಅಪ್ಲಿಕೇಶನ್ ಇದೆ. ಇದೊಂದು ತುಂಬ ಯೂಸ್ಫುಲ್ ಇದೆ ಅನ್ಕೋತಾ ಇದ್ದೀನಿ. ಫೈನಲಿ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ. ಅಪ್ಲಿಕೇಶನ್ನ ಓಪನ್ ಮಾಡೋಣ ಅಂತ. ನೆಕ್ಸ್ಟ್ ನಿಮಗೆ ಇಲ್ಲಿಂದ ಆಲ್ ಮೇಲೆ ಇದ್ದಾಗ ಸದ್ಯಕ್ಕೆ ನಿಮ್ಮ ಒಂದು ಅಕೌಂಟ್ ಮೇಲಿರೋ ಒಂದು ನಂಬರ್ಸ್ಗಳನ್ನ ಇದರಿಂದ ತೋರಿಸ್ತಾ ಇದೆ. ನೆಕ್ಸ್ಟ್ ನಿಮಗೆ ಡಿಲೀಟೆಡ್ ಮೇಲೆ ಇಲ್ಲಿಂದ ನೋಡಬೇಕಾಗತ್ತೆ. ಈ ಒಂದು ಕಾಂಟ್ಯಾಕ್ಟ್ಸ್ಗಳನ್ನ ನಾವಿಲ್ಲಿಂದ ತುಂಬ ದಿನದಿಂದ ಡಿಲೀಟ್ ಮಾಡಿದ್ವಿ. ವರ್ಷಗಳ ಹಿಂದಿನ ಕಾಂಟ್ಯಾಕ್ಟ್ನ ಕೂಡ ನಾವಿಲ್ಲಿಂದ ರಿಕವರ್ ಮಾಡ್ಕೋಬೋದು. ಸೊ ಈ ಒಂದು ಫೋನಲ್ಲಿ ನಾನು ಡಿಲೀಟ್ ಮಾಡ್ತಾ ಇರೋದು ಈ ಒಂದು ಕಾಂಟ್ಯಾಕ್ಟ್ಸ್ ಮಾತ್ರ. ನಾನೊಂದು ಫೋನ್ನ ಪರ್ಚೇಸ್ ಮಾಡಿ ಇವಾಗ 7 to 8 months ಆಗಿದೆ. ಇದರಲ್ಲಿ ನಾನು ಡಿಲೀಟ್ ಮಾಡಿರೋ ಕಾಂಟ್ಯಾಕ್ಟ್ಸ್ಗಳಂದರೆ ಇವೇ ಒಂದು 4 ಕಾಂಟ್ಯಾಕ್ಟ್ಸ್. ನೀವೇನಾದ್ರೊಂದು ಬೇರೆ ಕಾಂಟ್ಯಾಕ್ಟ್ಸ್ಗಳನ್ನ ಡಿಲೀಟ್ ಮಾಡಿದರೆ ಒಂದೇ ಫೋನ್ನ ಯೂಸ್ ಮಾಡ್ತಾ ಇದ್ರಂದರೆ ಆ ಒಂದು ಕಾಂಟ್ಯಾಕ್ಟ್ಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಾಂದರೆ ಅದೇ ಒಂದು ಫೋನಲ್ಲಿ ಈ ಒಂದು ಅಪ್ಲಿಕೇಶನ್ ಸಹಾಯದಿಂದ ಎಲ್ಲ ಕಾಂಟ್ಯಾಕ್ಟ್ಸ್ಗಳನ್ನ ರಿಕವರ್ ಮಾಡ್ಕೋಬೋದು. ಸೊ ಸಿಂಪಲ್ಲಾಗಿ ಇಲ್ಲಿಂದ 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರೀಸ್ಟೋರ್ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಸಕ್ಸಸ್ಫುಲ್ ಆಗಿ ನಿಮ್ಮ ಕಾಂಟ್ಯಾಕ್ಟ್ಸ್ಗಳಿಂದ ನಿಮ್ಮ ಒಂದು ಅಕೌಂಟಲ್ಲಿ ಬಂದಿರುತ್ತೆ. ಸೊ ನೆಕ್ಸ್ಟ್ ನಿಮಗೆ ಎಕ್ಸಾಂಪಲ್ ಕೂಡ ಇವಾಗ ತಿಳಿಸ್ಕೊಡ್ತೀನಿ. ಇವಾಗ ನಾನೊಂದು ಬೇರೆ ಕಾಂಟ್ಯಾಕ್ಟ್ಸ್ಗಳನ್ನ ಕೂಡ ಅಲ್ಲಿಂದ ಡಿಲೀಟ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿಂದ 1, 2, 3, 4, 5, 6 ಇವಾಗ ಇಲ್ಲಿಂದ ಡಿಲೀಟ್ ಆಪ್ಷನ್ ಕಾಣಿಸ್ತದೆ. ಇಲ್ಲಿಂದ ಇದನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇವಾಗ ಅದೇ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ತಾ ಇದ್ದೀನಿ. 6 ಕಾಂಟ್ಯಾಕ್ಟ್ಸ್ಗಳಿಂದ ಡಿಲೀಟ್ ಮಾಡಿದ್ವಿ. ಬಟ್ ಇಲ್ಲಿಂದ ಡಿಲೀಟೆಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ನೋಡಿದ ಹಾಗೆ ಇಷ್ಟೊಂದು ಕಾಂಟ್ಯಾಕ್ಟ್ಸ್ಗಳಿಂದ ಡಿಲೀಟ್ ಆಗಿದೆ. ಇವಾಗ ಇಲ್ಲಿಂದ ಬೇರೆ ಬೇರೆ ಇಮೇಲ್ ಐ ಡಿ ಮುಖಾಂತರ ಎಲ್ಲ ಒಂದು ಕಾಂಟ್ಯಾಕ್ಟ್ಸ್ಗಳನ್ನ ನಮಗಿಲ್ಲಿಂದ ತೋರಿಸ್ತಾ ಇದೆ. ಹೀಗಾಗಿ ಇವನ್ನೆಲ್ಲ ರಿಕವರ್ ಮಾಡ್ಕೋಬೇಕಾದ್ರೆ ಸಿಂಪಲ್ಲಾಗಿ ಒಂದು ಟ್ಯಾಪ್ನಲ್ಲಿ ನೀವನ್ನು ರಿಕವರ್ ಮಾಡ್ಕೋಬೋದು. ಮೇಲೆ ರಿಸ್ಟೋರ್ ಆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು, ನಿಮಗೆ ಎಲ್ಲ ಒಂದು ಕಾಂಟ್ಯಾಕ್ಟ್ಸ್ಗಳಿಂದ ಆಟೋಮೆಟಿಕ್ ಆಗಿ ರಿಸ್ಟೋರ್ ಆಗುತ್ತೆ. ಫ್ರೆಂಡ್ಸ್, ನನಗೆ ಅನಿಸುತ್ತೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ಫುಲ್ ಇತ್ತು ಅನ್ಕೋತಾ ಇದ್ದೀನಿ. ಯಾವ ಥರ ಒಂದು ಡಿಲೀಟ್ ಮಾಡಿರುವ ಕಾಂಟ್ಯಾಕ್ಟ್ಸ್ಗಳನ್ನ ಬ್ಯಾಕಪ್ ತಗೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಿಡಿಯೋನ ಶೇರ್ ಮಾಡಿ. ಮರೆಯದೆ ನಮ್ಮ ಫೇಸ್ಬುಕ್ ಪೇಜ್ಗೆ ಕೂಡ ಲೈಕ್ ಮಾಡಿ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಇದ್ದೀವಿ, ಅಲ್ಲಿ ಕೂಡ ನೀವು ಒಂದ್ಸಲ ಆ್ಯಕ್ಟಿವ್ ಇದ್ರಿ ಅಂದರೆ ಅಲ್ಲಿಂದ ನಮ್ಮನ್ನು ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಕೂಡ ನಿಮಗೆ ಟೆಕ್ನಾಲಜಿ ಮಾಹಿತಿ ಕನ್ನಡದಲ್ಲಿ ಸಿಗುತ್ತೆ. ಧನ್ಯವಾದ. ಥ್ಯಾಂಕ್ಸ್.